ನಮಸ್ಕಾರ, ನಾನು ನಿಮ್ಮ ಮೃಗರಕ್ಷಕ ಮತ್ತು ಪ್ರಾಣಿ ಪ್ರೇಮಿ ಅಕ್ಷಯ್. ಈಗ ನಮಗೆ ಒಂದು ಕರೆ ಬರುತ್ತೆ. ಇದು ವೈಲ್ಡ್ ಕೌಕಲ್ ಅಂತಂದರೆ ಸಾಂಬಾರ್ ಕಾಗೆ. ಇವನ್ ಕಾಗೆ ಯಾವುದೋ ಬೈಕಿಗೋ ಕಾರ್ಗೋ ಏಟಾಗಿ ಇದು ರಸ್ತೆನಲ್ಲಿ ಬಿದ್ದು ಒದ್ದಾಡ್ತಿದೆ ಅಂತ ಹೇಳ್ಬಿಟ್ಟು ಒಬ್ಬರು ನಮಗೆ ಕಾಲ್ ಮಾಡ್ತಾರೆ. ಸರ್, ಇದನ್ನು ರೆಸ್ಕ್ಯೂ ಮಾಡ್ಲಿಕ್ಕೆ ಸಾಧ್ಯನಾ ಅಂತ ಕೇಳ್ತಾರೆ. ಸೊ ನಾವಿವಾಗ ರೆಸ್ಕ್ಯೂಗೆ ಅಂತ ಹೊರಟಿದ್ದೀವಿ. ಬನ್ನಿ, ಏನಾಗುತ್ತೆ ಏನು ಸಿಚುವೇಶನ್ ನೋಡಿಕೊಂಡು ಮುಂದಿನ ಪ್ರೋಸೆಸ್ ಏನಿದೆ ಅದನ್ನು ಫಾಲೋ ಮಾಡೋಣ. ಈ ಒಂದು ಪಕ್ಷಿಯನ್ನು ಸಂರಕ್ಷಣೆ ಮಾಡಕ್ಕೆ ಹೋದಾಗ ಈ ಒಂದು ಪಕ್ಷಿಯನ್ನು ನೋಡಿದಾಗ ಇದಕ್ಕೆ ರೆಕ್ಕೆ ಮುರಿದೋಗಿತ್ತು, ಹಾರೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಮತ್ತು ಪಕ್ಷಿ ತುಂಬ ಸುಸ್ತಾಗಿತ್ತು. ಸೊ ಅಲ್ಲಿ ಆ ಒಂದು ಸಿಚುವೇಶನ್ನಲ್ಲಿ ಫಸ್ಟ್ ಏಡ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಫಸ್ಟ್ ಏಡನ್ನು ಮಾಡಿ ಅದಕ್ಕೆ ಗ್ಲೂಕೋಸನ್ನು ಕೊಟ್ಟು ಈ ಒಂದು ಪಕ್ಷಿಯನ್ನು ಟ್ರೀಟ್ಮೆಂಟ್ಗೆ ಅಂತ ಕರ್ಕೊಂಡು ಬಂದ್ವಿ. ಇವತ್ತು ಆ ಪಕ್ಷಿ ದುರಾದೃಷ್ಟನೋ ನಮ್ಮ ದುರಾದೃಷ್ಟನೋ ಗೊತ್ತಿಲ್ಲ, ಭಾನುವಾರ ಆಗಿರೋದ್ರಿಂದ ವೆಟರ್ನರಿ ಹಾಸ್ಪಿಟಲ್ಗಳು 1 ಗಂಟೆಗೆ ಕ್ಲೋಸ್ ಆಗಿದೆ. ಸೊ ಡಾಕ್ಟರ್ ಕುಮಾರ್ ಒಂದು ಪ್ರೈವೇಟ್ ಕ್ಲಿನಿಕ್ಕಿಗೆ ನಾವು ಇದನ್ನು ಕರ್ಕೊಂಡು ಬಂದ್ವಿ. ಡಾಕ್ಟ್ರಿಗೆ ಕಾಲ್ ಮಾಡಿದ್ವಿ, ಸರ್ ರಜಾ ಇದೆ ಇವತ್ತು ಅಂತಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿಂದ ಬಂದು ಇವರು ಈಗ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಬನ್ನಿ, ಟ್ರೀಟ್ಮೆಂಟ್ ಏನಾಗುತ್ತೆ ಅಂತ ನೋಡೋಣ. ಸೊ ಈ ಒಂದು ಪಕ್ಷಿಗೆ ರೆಕ್ಕೆ ಕಟ್ಟಾಗಿದ್ದು ಈಗ ಡಾಕ್ಟರ್ ಅದನ್ನು ಟ್ರೀಟ್ಮೆಂಟ್ ಅದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಒಂದು ಪಕ್ಷಿಗೆ ಭಾನುವಾರ ಆಗಿದ್ದರಿಂದ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಅಷ್ಟೇ ನಡೀತು ಮತ್ತು ಪ್ರಾಪರ್ ಎಕ್ವಿಪ್ಮೆಂಟ್ಸ್ ಇಲ್ದಲೇ ಸರ್ಜರಿ ಮಾಡೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಮಾರನೇ ದಿನ ಬೆಳಗ್ಗೆ 6 ಗಂಟೆಗೆ ವಿತ್ ಪ್ರಾಪರ್ ಎಕ್ವಿಪ್ಮೆಂಟ್ಸು ಇದಕ್ಕೆ ಒಂದು ಆ್ಯಂಪ್ಯೂಟ್ ಮಾಡಿ ಅದರ ರೆಕ್ಕೆಯನ್ನು ಕಟ್ ಮಾಡಿ ಇದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಒಪ್ಪಿಸೋವಂಥ ಕೆಲಸವನ್ನು ಮಾಡಿದ್ವಿ. ಪಕ್ಷಿ ಹುಷಾರಾಗಿದೆ, ಏನೂ ಸಮಸ್ಯೆ ಇಲ್ಲ ಅಂತ ಡಾಕ್ಟ್ರ್ ಹೇಳಿದ್ದಾರೆ. ಸೊ ನೀವು ನೋಡಿದಾಗೆ ಈ ಒಂದು ಪಕ್ಷಿಗೆ ಟ್ರೀಟ್ಮೆಂಟ್ ಅನ್ನೋದು ಈಗ ಜಸ್ಟ್ ತಾನೇ ನಡೀತು. ಈ ಒಂದು ಪಕ್ಷಿಗೆ ಜೀವನ ಪರ್ಯಂತ ಆಗೋದಿಲ್ಲ, ರೆಕ್ಕೆ ಒಂದು ಕಟ್ಟಾಗಿರೋದ್ರಿಂದ. ಸೊ ಇವತ್ತು ಭಾನುವಾರ ಆಗಿರೋದ್ರಿಂದ ಇದಕ್ಕೆ ಸರ್ಜರಿ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ನಾಳೆವರೆಗೂ ಇದಕ್ಕೆ ಏನು ಆಗ್ಬೋದು ಫಸ್ಟ್ ಏಡ್ ಟ್ರೀಟ್ಮೆಂಟ್ ಅಂತ ಹೇಳ್ಬಿಟ್ಟು ಅದನ್ನು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ನಾಳೆ ಇದನ್ನು ಆ್ಯಂಪ್ಯೂಟ್ ಮಾಡಿ ಇದ್ರ ರೆಕ್ಕೆಯನ್ನು ಕಟ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಈ ಒಂದು ಪಕ್ಷಿಗೆ ಇನ್ಫೆಕ್ಷನ್ ಆಗಿ ಪಕ್ಷಿ ಸಾಯುತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಸೊ ಹೆಚ್ಚಿನ ಮಾಹಿತಿಯನ್ನು ಡಾಕ್ಟರ್ನೇ ಕೇಳೋಣ. ಓವರ್ಲೋಡ್ ಆಗಿದೆ, ಅದನ್ನು ನಾವು ಆಪರೇಟ್ ಮಾಡಬೇಕಾಗುತ್ತೆ. ನಮ್ಮ ಅದರಲ್ಲಿ ಸೆಡೇಷನ್ ಫೆಸಿಲಿಟೀಸ್ ಇಲ್ಲದ್ರಿಂದ ನಾಳೆ ಡಾಕ್ಟರ್ ಕುಮಾರ್ ಅವರು ನಮಗೆ ಯಾವತ್ತು ಸದಾ ನಮ್ಗೇನು ಹೆಲ್ಪ್ ಬೇಕು ಅದನ್ನು ಮಾಡಿಕೊಡೋದಕ್ಕೆ ತಯಾರಿರ್ತಾರೆ. ಇದಕ್ಕೂ ಮುಂಚೆ ಸುಮಾರು ಹಾವುಗಳಿಗೆ ಇಂಜುರಿ ಆದಾಗ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಬೇರೆ ಪ್ರಾಣಿಗಳಿಗೆ ಬೇರೆ ಪಕ್ಷಿಗಳಿಗೆ ಇಂಜುರಿ ಆದಾಗ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಯಾವುದೇ ಸಮಯದಲ್ಲಿ ಮಧ್ಯರಾತ್ರಿ ನನಗೆ ಕಾಲ್ ಮಾಡಿದ್ರು ಇಲ್ಲ ಬನ್ನಿ ನಾನು ಹೆಲ್ಪ್ ಮಾಡ್ತೀನಿ ನಿಮಗೆ ಅಂತ ಹೇಳ್ಬಿಟ್ಟು ಬಂದು ಪ್ರಾಣಿ ರಕ್ಷಣೆಗೆ ಅಂತ ಹೇಳ್ಬಿಟ್ಟು ನಿಂತ್ಕೋತಾರೆ. ಸೊ ಡಾಕ್ಟರ್ ಕುಮಾರ್ ಅವ್ರಿಗೆ ಧನ್ಯವಾದಗಳು. ನೀವು ನಿನ್ನೆ ಏನು ನೋಡ್ತಾ ಇದ್ರಿ, ಈ ಒಂದು ಪಕ್ಷಿಯನ್ನು ಬೆಳಗ್ಗೆ 6 ಗಂಟೆಗೆ ಟ್ರೀಟ್ಮೆಂಟ್ಗೆ ಅಂತ ಕರ್ಕೊಂಡೋಗಿದ್ವಿ. ಆ್ಯಂಪ್ಯೂಟ್ ಆಗಿದೆ, ಪಕ್ಷಿ ಇವಾಗ ಕಾನ್ಶಿಯಸ್ಸಿಗೆ ಬಂದಿದೆ. ಜೊತೆಯಲ್ಲಿ ಈ ಒಂದು ಪಕ್ಷಿ ವೈಲ್ಡ್ ವೆರೈಟಿಗೆ ಸೇರೋದ್ರಿಂದ ಇದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸೇರಿಸೋದಕ್ಕೆ ಅಂತ ಬಂದಿದ್ವಿ. ಸೊ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಇದನ್ನು ಟೇಕ್ ಕೇರ್ ಮಾಡ್ತಾರೆ. ರಾಘವೇಂದ್ರ ಅಂತ ಇವರು ಫಾರೆಸ್ಟ್ ಆಫೀಸ್ನಲ್ಲಿ ವರ್ಕ್ ಮಾಡ್ತಾರೆ. ಸೊ ಇವ್ರಿಗೆ ನಾವು ಇದನ್ನು ತಲುಪಿಸೋದಕ್ಕೆ ಹ್ಯಾಂಡ್ ಓವರ್ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಬೆಳಗ್ಗೆನೇ ಪವಿತ್ರ ಮೇಡಮ್ ಅವ್ರಿಗೆ ಕಾಲ್ ಮಾಡಿದ್ವಿ, ಮೇಡಮ್ ಹಿಂಗಾಗಿದೆ, ಟ್ರೀಟ್ಮೆಂಟ್ ಆಗಿದೆ, ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಇದನ್ನು ತಲುಪಿಸ್ಬೇಕು ಅಂತಿದ್ದೀನಿ ಅಂದಾಗ ಸೊ ಬನ್ನಿ ನೀವು ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಬಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ನಾವು ಇದನ್ನು ತಲುಪಿಸುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ.